ಹಿಂದಿ ಹೇರಿಕೆ ವಿರುದ್ಧದ ಹೋರಾಟಕ್ಕೆ ಅತಿ ದೊಡ್ಡ ಜಯ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಕನ್ನಡದ ಕಂಪು. ಬೆಂಗಳೂರು ಏರ್ಪೋರ್ಟ್ನಿಂದ ಹಿಂದಿ ಕಿಕ್ಔಟ್. ವಿಮಾನಗಳ ಆಗಮನ ನಿರ್ಗಮನದ ಬಗ್ಗೆ ಕನ್ನಡ ಇಂಗ್ಲಿಷ್ನಲ್ಲಿ ಪ್ರಕಟಣೆ. ಹಿಂದಿಗೆ ಕೋಕ್, ಕನ್ನಡಕ್ಕೆ ಜೈಕಾರ್. ಬಹುದಿನಗಳ ಹೋರಾಟಕ್ಕೆ ಗೆಲುವು. ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಮಾತೆ. ಎಸ್, ಹೌದು, ಎಷ್ಟೋ ದಿನಗಳಿಂದ ಎಷ್ಟೋ ವರ್ಷಗಳಿಂದ ಕೇಳ್ತಾ ಇದ್ವಿ. ವಿಮಾನ ನಿಲ್ದಾಣದಲ್ಲಿ ಹಿಂದಿಯಲ್ಲೂ ಕೂಡ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರು. ವಿಮಾನ ಎಷ್ಟು ಗಂಟೆಗೆ ಬರುತ್ತೆ, ಹೋಗುತ್ತೆ ಎನ್ನುವಂತಹದ್ರ ಬಗ್ಗೆ ಹಿಂದಿಯಲ್ಲೂ ಕೂಡ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಕನ್ನಡದ ಕಂಪು, ಕನ್ನಡದ ಡಿಂಡಿಮ ಕೇಳಿಸ್ತಾ ಇದೆ. ಕನ್ನಡ ಭಾಷೆಗೆ ಆದ್ಯತೆ ನೀಡುವ ಜೊತೆಗೆ ಪ್ರಾದೇಶಿಕ ಸಂಸ್ಕೃತಿ ಮೌಲ್ಯ ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಧಿಕೃತ ಅಂತರ್ಜಾಲದಲ್ಲಿ ಕನ್ನಡ ಭಾಷೆಯನ್ನು ಆಯ್ಕೆಯನ್ನ ಹೊಸದಾಗಿ ಪರಿಚಯ ಮಾಡಿದೆ. ಹಿಂದಿ ಹೇರಿಕೆಯ ವಿರುದ್ಧ ಹೋರಾಟಕ್ಕೆ ಅತಿ ದೊಡ್ಡ ಗೆಲುವು ಸಿಕ್ಕಂತೆ ಆಗಿದೆ. ಕನ್ನಡಾಂಬೆಯ ಪರವಾಗಿ ನಿಂತಿದ್ದಂತಹ ಕನ್ನಡದ ಕುವರರೆಲ್ಲರಿಗೂ ಕೂಡ ಇದು ಸಂತೋಷವನ್ನ ತಂದಿದೆ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಈಗ ಕನ್ನಡದ ಕಂಪು, ಕನ್ನಡದ ಡಿಂಡಿಮ ಕೇಳೋಕೆ ಸಿಗ್ತಾ ಇದೆ. ಬೆಂಗಳೂರು ಏರ್ಪೋರ್ಟ್ನಿಂದ ಹಿಂದಿ ಕಿಕ್ಔಟ್ ಆಗಿದೆ. ಎಸ್, ಕನ್ನಡ ಗೊತ್ತಿಲ್ಲ ಅನ್ನೋರು ಇವತ್ತು ಕನ್ನಡ ಕಲಿಬೇಕು. ಕನ್ನಡ ಗೊತ್ತಿಲ್ಲ ಅನ್ನೋದಲ್ಲ. ಬೆಂಗಳೂರು ಏರ್ಪೋರ್ಟ್ನಿಂದ ಹಿಂದಿ ಕಿಕ್ಔಟ್ ಆಗಿ ಹೋಗಿದೆ. ವಿಮಾನಗಳ ಆಗಮನ ನಿರ್ಗಮನದ ಬಗ್ಗೆ ಕನ್ನಡ ಇಂಗ್ಲಿಷ್ನಲ್ಲಿ ಮಾತ್ರ ಪ್ರಕಟಣೆ ಶುರುವಾಗಿದೆ. ಹಿಂದಿ ಕೋಕ್, ಕನ್ನಡಕ್ಕೆ ಜೈಕಾರ. ಎಸ್, ಬಹುದಿನಗಳ ಹೋರಾಟಕ್ಕೆ ಈಗ ಗೆಲುವು ಸಿಕ್ಕಿದೆ. ನೀವು ಕರ್ನಾಟಕದಲ್ಲಿ ಇದ್ದೀರಾ ಅಂತಂದ್ರೆ ಕನ್ನಡವನ್ನ ಕಲಿಯುವುದು ನಿಮಗೆ ಒಳ್ಳೆಯದು, ಕಲಿಬೇಕು. ಈ ಒಂದು ಕಾರಣಕ್ಕೆ ಈಗ ವಿಮಾನ ನಿಲ್ದಾಣದಲ್ಲೂ ಕೂಡ ಹಿಂದಿ ಹೇರಿಕೆಯ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಕನ್ನಡದ ಕಂಪು. ಎಸ್, ಇನ್ನು ಮುಂದೆ ಏರ್ಪೋರ್ಟ್ನಲ್ಲೂ ಕೂಡ ಹಿಂದಿ ಕಿಕ್ಔಟ್ ಆಗಲಿದೆ, ಕನ್ನಡ ಹಾಗೆ ಇಂಗ್ಲಿಷ್ನಲ್ಲಿ. ಎಸ್, ಬೇರೆ ಭಾಷಿಗರಿಗೆ ಇಂಗ್ಲಿಷ್ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಒಂದು ಕಾರಣಕ್ಕೆ ಇಂಗ್ಲಿಷ್ನಲ್ಲೂ ಕೂಡ ಇಂಗ್ಲಿಷ್ ಹಾಗೂ ಕನ್ನಡದಲ್ಲಿ ಮಾತ್ರ ಆ ಒಂದು ಆಗಮ ನಿರ್ಗಮನದ ಬಗ್ಗೆ ಹೇಳೋಕ್ಕೆ ಸಾಧ್ಯವಾಗ್ತದೆ. ಅಂದರೆ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಮಾತ್ರ ಪ್ರಕಟಣೆ ಮಾಡ್ತಾ ಇದ್ದಾರೆ. ಎಸ್, ಹಿಂದಿ ಭಾಷಿಗರಿಗೆ ಇದೊಂದು ಸ್ವಲ್ಪ ಬೇಸರ ಆದರೂ ಕೂಡ ಮಸ್ಟ್ ಆ್ಯಂಡ್ ಶುಡ್ ಕನ್ನಡ ಕಲ್ತ್ರೆ ಇನ್ನೂ ತುಂಬ ಉತ್ತಮ. ಯಾಕಂದರೆ ಬೆಂಗಳೂರಿನಲ್ಲಿದ್ದೀರಾ, ಕರ್ನಾಟಕದಲ್ಲಿದ್ದೀರಾ, ಯು ಹ್ಯಾವ್ ಟು. ಎಸ್, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಮಾತೆ. ಇದು ಕನ್ನಡಕ್ಕೆ ಸಿಕ್ಕಂತಹ ಅತಿ ದೊಡ್ಡ ಗೆಲುವು ಅಂತ ಹೇಳಿದ್ರೂ ತಪ್ಪಾಗಲ್ಲ.